ತೆಂಗಿನಕಾಯಿ ಉಂಟೆ ಈರುಳ್ಳಿ ಫ್ರೆಂಡ್ಸ್ ಎಣ್ಣೆ ಹಾಕಿದ್ದಾರೆ ಈರುಳ್ಳಿ ಹಾಕ್ತಾ ಇದ್ದಾರೆ ಚಕ್ಕೆ ಒಂದು ಸ್ವಲ್ಪ ಹಾಕಿದ್ದಾರೆ ಲವಂಗ ಹಾಕ್ತಾ ಇದ್ದಾರೆ ಒಂದು 4-5 ಲವಂಗ ಸಾಲಂಟಿ ಹಸಿಮೆಣಸಿನಕಾಯಿ ಸರಳ ಪುದೀನ ಫ್ರೆಂಡ್ಸ್ ಇದು ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪು ಫ್ರೆಂಡ್ಸ್ ಒಂಟಿ ಬೆಳ್ಳುಳ್ಳಿ ಪೇಸ್ಟ್ ಎಷ್ಟೇ ಮೂರು ಸ್ಪೂನ್ ಫ್ರೆಂಡ್ಸ್ ಒಂಟಿ ಬೆಳ್ಳುಳ್ಳಿ ಪೇಸ್ಟ್ ಎಷ್ಟು ಸ್ಪೂನ್ ಇಟ್ಟಿದ್ದಾರೆ ಸಾಕದಾ ಬಂದ್ಬಿಡಿ ಟೊಮೆಟೊ ಎಷ್ಟು ಇರಲಿಲ್ಲ ಕೋರ್ಕೊಂಡು ಬೇಕು ಬಂದಿದೆ ಅಂತಲ್ಲ ಫ್ರೆಂಡ್ಸ್ ಇದು ಚಿಕನ್ ಹಾಕ್ತಾ ಇದ್ದಾರೆ ನಮ್ಮ ಚಿಕ್ಕಯ್ಯ ನಮ್ಮ ದೊಡ್ಡಳಿಯ ಮಾಡ್ತಾ ಇದ್ದಾರೆ ನಮ್ಮ ಚಿಕ್ಕಯ್ಯ ಹಾಕ್ತಾ ಇದ್ದಾರೆ ಈಗ ಟೊಮೆಟೊ ಹಾಕ್ತಾ ಇರೋದು ಸಾಲಂಟಿ ಅಂತ ಫ್ರೆಂಡ್ಸ್ ನಾನು ಡ್ರ್ಯಾಗನ್ ಫ್ರೂಟ್ ತಿಂತಾ ಇದ್ದೀನಿ ತುಂಬಾ ಒಳ್ಳೇದು ಮೈಗಿದು ತರಕಾರಿ ಮತ್ತೆ ಫ್ರೂಟ್ಸ್ ತಿಂದ್ರೆ ತುಂಬಾ ಒಳ್ಳೇದು ಫ್ರೆಂಡ್ಸ್ ಮೈಗೆ కొత్తిమీర అప్పుడే చెప్పేసి వీడియో ఆఫ్ చేసి అక్షర పొడి ఫ్రెండ్స్ సరే అండి కొంచెం ಈಗ ಸಾಲ್ಟ್ ಹಾಕ್ತಾ ಇರೋದು ಸಾಲ್ಟ್ ಯಾವಾಗಲೂ ನೋಡಿ ಹಾಕೊಳ್ಳಿ ಫ್ರೆಂಡ್ಸ್ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಫ್ರೆಂಡ್ಸ್ ಈಗ 1.5 ಸ್ಪೂನ್ ಖಾರದ ಪುಡಿ ಧನಿಯಾ ಪುಡಿ ಫ್ರೆಂಡ್ಸ್ ಈಗ ಈಡ್ಸ್ ಬಿಡ್ಸ ಧನಿಯಾ ಪುಡಿ
ನೀರು ಹಾಕ್ತಾ ಇರೋದು ಈಗ ಧನಿಯಾ ಪುಡಿ ಮತ್ತೆ ನೀರು. आदि चिकन मसाला 5 ಗ್ರಾಮ್ 50 ಗ್ರಾಮ್ಸ್ ಆದಿ ಚಿಕನ್ ಮಸಾಲ ಹಾಕಬೇಕು. देखो बेटा यो ಸಾಂಬಾರ್ ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಕಳಿಸ್ತಾ ಇದೆ, ಕಲರ್ಫುಲ್ ಆಗಿ. ನಾವು ಮಾಡೋದು ಒಂದೊಂದು ಸಾಂಬಾರು ಒಂದು ಟ್ರೈ ಮಾಡಿ ನೋಡಿ, ಒಂದೊಂದು ಟೇಸ್ಟ್ ಬರುತ್ತೆ. ನಾವು ಮಾಡಿದಾಗೆ ಮಾಡಿದೆ. ಈಗ ಫ್ರೆಂಡ್ಸ್, ಈಗ ಸೇರ್ವ ಉಳಿಸ್ಬಿಟ್ಟು ಪೀಸ್ಗಳೆಲ್ಲ ತಗೋತಾರೆ ಫ್ರೈ ಮಾಡಕ್ಕೆ. ಅದು ಮತ್ತೆ ಫ್ರೈ ಮಾಡೋದು. ಈಗ ಸೇರ್ವ ಅದ್ರಲ್ಲಿ ಬಾಂಡ್ಲಿ ಎಲ್ಲ ಹಂಗೆ ಇರುತ್ತೆ. ಸೇರ್ವ ಹೆಂಗೆ ಸಪ್ರೇಟ್ ಮಾಡೋದು ಅಂತ ಈಗ ಮತ್ತೆ ಅದನ್ನ ಫ್ರೈ ಮಾಡೋದು. ಈಗ ನೋಡಿ, ಈಗ ಸೇರ್ವಾಗೆ ಇದೆ ಅಲ್ವಾ, ಅದಕ್ಕೆ ಇನ್ನೊಂದು ಸ್ವಲ್ಪ ಜಾಸ್ತಿ ಸೇರ್ವ ಮಾಡ್ಕೊಳ್ಳೋದು ಹೆಂಗೆ ಅಂತ ಈಗ ಸೇರ್ವ ರೆಡಿ ಮಾಡ್ಕೋತಾ ಇರೋದು. ನೀರು ಹಾಕ್ತಾ ಇದಾರೆ ಮತ್ತೆ. ನೋಡಿ ನಮ್ಗೆ ಎಷ್ಟು ಸೇರ್ವ ಬೇಕೋ ಅಷ್ಟು ಹೆಚ್ಚು ಕಮ್ಮಿ ಒಂದು ಸ್ವಲ್ಪ ಅಂದಾಜ್ ಮೇಲೆ ಮಾಡ್ಕೋಬೇಕು. ಅದ್ರಲ್ಲಿ ಒಂದು ಸ್ವಲ್ಪ ಪೀಸ್ಗಳು ಬಿಟ್ಟಿದ್ದಾರೆ, ಚಿಕನ್ ಪೀಸ್ಗಳು. ಸುಬಿ ಜಗದೀಶ್, ಚಿಕನ್ ಪೀಸ್ ತಿನ್ಲ ಇತ್ತು ನೋಡಿ, ಅಷ್ಟು ಮಾತ್ರ ಒಂದು ಸ್ವಲ್ಪ ಟೇಸ್ಟ್ ಬಿಟ್ಟಿರ್ತಾರೆ, ಹೊಂದಿಟ್ಟಿದ್ದಾರೆ. ಇದು ಫ್ರೈಗೆ. ಇದು ಈಗ ಮತ್ತೆ ಫ್ರೈ ಮಾಡ್ಕೊಳ್ಳೋದು, ಅದನ್ನ ಇದು ಸೇರ್ವ ಮಾಡ್ಕೊಳ್ಳೋದು. ಈಗ ಮತ್ತೆ ಚಿಕನ್ ಮಸಾಲ, ಆಚಿ ಮಸಾಲ ಹಾಕ್ತಾ ಇರೋದು ಫ್ರೆಂಡ್ಸ್. ಈಗ ಸೇರ್ವಾಗೆ ಅವಾಗೆ ಚಿಕನ್ ಹಾಕಿದ್ವಲ್ಲ, ಈಗ ಮತ್ತೆ ಸಾಂಬಾರು ಸ್ವಲ್ಪ ಜಾಸ್ತಿ ಬೇಕು, ಸೇರ್ವ ಜಾಸ್ತಿ ಬೇಕು ಅಂತ ಈಗ ಹಾಕ್ತಾ ಇರೋದು. ಈಗ ಮತ್ತೆ ಸೇರ್ವಾಗ ಒಂದು ಸ್ವಲ್ಪ ಧನಿಯಾ ಪುಡಿ. ಎಂತ ವೆಂಕಟೇಶ್? 1 ಸ್ಪೂನ್ ಸಾಲ, 1 ಸ್ಪೂನು ಖಾರದ ಪುಡಿ. ಮತ್ತೆ ಎಂತ ವೆಂಕಟೇಶ್? ಕಾಲ್ಗೋ ಅರ್ಧ ಗಂಟೆ. ಅದು ಖಾರ ಜಾಸ್ತಿ ಇರುತ್ತೆ. ಮನೆಯಲ್ಲೇ ಮಾಡಿರೋ ಖಾರದ ಪುಡಿ ಅದು. ಉಪ್ಪು ಇಲ್ಲ ವೆಂಕಟೇಶ್? ಉಪ್ಪು ಕೊಂಚನೇ. ಪುದೀನ ಒಂದು ಸ್ವಲ್ಪ, ಕೊತ್ತಂಬರಿ ಒಂದು ಸ್ವಲ್ಪ, ಮತ್ತೆ ಉಪ್ಪು ಸರಿ ಚಾನ. ಇದು ಉಪ್ಪು ಸರಿ ಚಾನ ಉಪ್ಪು వేసి ಇದು ಕಾವಾలంటే వేసుకుంటాం. ಮತ್ತೆ ಸಾಲ್ಟ್ ಒಂದು ಸ್ವಲ್ಪ. ಕೊಬ್ಬರಿ ಎప్పుడు వేసింది ಟೇಸ್ಟ್ ಟ್ರೈನ್ ತರ. ಈಗ ಕೊಬ್ಬರಿ ಹಾಕ್ತಾ ಇದೀವಿ ಫ್ರೆಂಡ್ಸ್. ಈಗ ಸೇರ್ವಾಗೆ ಕೊಬ್ಬರಿ ಎಣ್ಣೆ ಸ್ಪೂನ್ ಟೇಸ್ಟ್. ಎಣ್ಣೆ 3 ಸ್ಪೂನ್ ಜಾಸ್ತಿ ನಮ್ಮ ಸುಳಿ అదే దాన్ని కలిపి
ಈಗ ಸೇವಾ ರೆಡಿ ಆಗಿದೆ. ಫೈನಲ್ ಟಚ್. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದೀನಿ. ಎಲ್ಲ ನಮ್ಮ ಅಳಿಯಂದ್ರು ಇಬ್ರು ಮಾಡಿರೋದು. ದೆಗ್ಗು ಸುಬಿಚೇನಾ ಸೇವಾ ನೋಡಿ ಎಷ್ಟು ಚೆನ್ನಾಗಿದೆ. ಗಮಗಮ ಅಂತ ವಾಸನೆ ಬರ್ತಾ ಇದೆ. ಸಾಲ್ಟ್ ಟೇಸ್ಟ್ ಎಲ್ಲ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಈಗ ಫ್ರೈ ಇಳಿಸ್ಕೊತಾ ಇದೀವಿ. ಈಗ ಇದು ಸೇವಾ ಇಳಿಸ್ಕೊತಾ ಇದೀವಿ. ಫ್ರೈ ರೆಡಿ ಮಾಡ್ತೀವಿ. ಈಗ ಒಂದೇ ಸಾಂಬಾರಲ್ಲಿ ಸೇವಾ ಹೆಂಗ್ ತೆಗಿಬೇಕು, ಫ್ರೈ ಮತ್ತೆ ಹೆಂಗ್ ಮಾಡ್ಕೋಬೇಕು ಅಂತ ಇದು. ಯಾವ ಮುಂದೆ ವೆಂಕಟೇಶ್ ಈಗ ಎಣ್ಣೆ ಹಾಕ್ತಾ ಇರೋದು ಫ್ರೆಂಡ್ಸ್. ಈಗ ಫ್ರೈ ಮಾಡ್ಕೊಳ್ಳೋಕೆ, ಚಿಕನ್ ಫ್ರೈ ಮಾಡ್ಕೊಳ್ಳೋಕೆ. ಚಿಕನ್ ಸಪ್ರೇಟ್ ಆಗಿ ತಗೊಂಡಿದೀವಲ್ಲ ಅದು ಫ್ರೈ ಮಾಡೋದು. ಗಾಣಗದ ಎಣ್ಣೆ ಕೊಂಚ ಸ್ಟವ್ ಜಾಸ್ತಿ ಮಾಡ್ತಾನೆ ಸ್ವಲ್ಪ. ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಚಕ್ಕೆ, ಸ್ವಲ್ಪ ಚಕ್ಕೆ, ಒಂದು 4 ಲವಂಗ, ಮತ್ತೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಅರ್ಧ ಸ್ಪೂನ್. ಟೊಮೆಟೊ ಮತ್ತೆ ಈಗ ಟೊಮೆಟೊ ಹಾಕ್ತಾ ಇರೋದು ಫ್ರೈಗೆ. ಏಸಿ ಪುದೀನ ಹಾಕ್ತಾ ಇದ್ದಾರೆ, ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದಾರೆ. ಪಚ್ಪಟ್ಟು ಕೊಂಚ ಸಾಕು ಕೊಂಚ ದೇವ. ಸಾಕು ಚೆನ್ನಾಗಿ ಉಪ್ಪು. ಈಗ ಚಿಕನ್ ಹಾಕಿರೋದು ಫ್ರೆಂಡ್ಸ್. ಈಗ ಫ್ರೈ ಮಾಡೋಕ್ಕೆ ಅವಾಗಲೇ ಸಪ್ರೇಟಾಗಿ ತಗೊಂಡ್ವಲ್ಲ ಅದನ್ನ ಹಾಕಿರೋದು. ಧನಿಯಾ ಪುಡಿ, ಸ್ವಲ್ಪ ಧನಿಯಾ ಪುಡಿ ಈಗ ಲಾಸ್ಟಲ್ಲಿ ಮನೆ ಧನಿಯಾ ಪುಡಿ ಅದು ಸಲಾಡ್ ಪೇಸ್ಟ್. ఏంటో ఇంకా ఫ్రై చేసుకున్నాం ఇంకేಸಿದೆ కొంచెం ಮಟನ್ ಬಿಡು. ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಜೀರಾ ಫ್ರೈ ಆಗಬೇಕು. ಕಂಪ್ಲೀಟ್ ಫ್ರೈ ಆಗಿದೆ ನೋಡಿ ಫ್ರೆಂಡ್ಸ್. ಈಗ ಎಷ್ಟು ಚೆನ್ನಾಗಿದೆ ತೆಗೆದು ಬಿಟ್ಟು ನೋಡಿ, ಕಲರ್ ಎಷ್ಟು ಚೆನ್ನಾಗಿದೆ ನೋಡೋಕೆ. ಮುದ್ದೆ ಅನ್ವೇಷ್ ಬರುತ್ತೆ ಅಟ್ಲ. ಈಗೆಲ್ಲ ಸ್ಟವ್ ಆಫ್ ಮಾಡಿದ್ಮೇಲೆ ಪೆಪ್ಪರ್ ಸಾಲು ಉಂಟು. ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ. ಇಲ್ಲಿ ಅನ್ನ ಕಲಸಿಟ್ಟಿದ್ದೀವಿ ಸೇರ್ವಾದಲ್ಲಿ. ಇದು ಫ್ರೈ ಮಾಡಿರೋ ಚಿಕನು. ಇಲ್ಲಿ ನಮ್ಮ ಹಳೆಯ ನೋಡಿ ಇದು ಫ್ರೈ ಮಾಡಿರೋ ಚಿಕನು ಮುದ್ದೆ ಹಾಕೊಂಡಿದ್ದಾರೆ. ಮುದ್ದೆ ತುಂಬ ಚೆನ್ನಾಗಿರುತ್ತೆ ಸೇರ್ವಾಗೆ ಅಂತ ಹಾಕೊಂಡಿದ್ದಾರೆ. ಎಷ್ಟು ಜಪ್ಪ ಏನು ಸೂಪರ್ ಆಗಿದೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ. ಇಂದ್ರ ನೋಡಿ ಫ್ರೆಂಡ್ಸ್ ಎಲ್ಲ ಇಂದ್ರ ವೆಂಕಟೇಶ್ ನಮ್ಮ ಹಳಿಯ ಮಾಡಿರೋರು. ಈಗ ಈ ಸಾಂಬಾರು ಮಾಡಿರೋರು
ನಮ್ಮ ದೊಡ್ಡ ಮಗಳು ಇಂದ ಮೊಮ್ಮಗಳು. ನಮ್ಮಮ್ಮ ತಿನ್ನಲ್ಲ ಫ್ರೆಂಡ್ಸ್, ನಾನ್ ವೆಜ್ ತಿನ್ನಲ್ಲ ನಮ್ಮಮ್ಮ ಹತ್ರ ಯಾವಾದ್ರೂ ವೆಜ್ ಮಾಡಿಸಿ ತೋರಿಸ್ತೀನಿ. ಅಪ್ಪು ಇನ್ನೊಬ್ಬ. ಅಪ್ಪು ತೇಜು ಎಷ್ಟು ತೇಜು ಟ್ರೈ ಮಾಡಿ. ಎಲ್ಲ ಬಿಸಿ ಬಿಸಿ ಫ್ರೆಂಡ್ಸ್. ಈಗ ಒಂದು ರೈಸ್ ತಿನ್ನುವೇನಾ? ನಮ್ಮ ವಿಡಿಯೋ ಲಾಸ್ಟ್ ವರೆಗೂ ನೋಡಿದ್ದಕ್ಕೆ ತುಂಬಾ ಥ್ಯಾಂಕ್ಸ್ ಫ್ರೆಂಡ್ಸ್. ನಿಮ್ಗೆ ನಚ್ಚಿದ್ರೆ ನೀವು ಟ್ರೈ ಟ್ರೈ ಮಾಡಿ. ಮಾಡಿ